ಹಿಮಪರ್ವತಗಳ ಮಧ್ಯೆ ಹರಡಿದ ಹಸಿರು ಕಣಿವೆಯಲ್ಲಿ ಲೀರಾ ಎಂಬ ಮೃದು ಜಿಂಕೆ ತಾನಾಗಿ ನಡೆಯುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಬೆಳಗಿನ ಹನಿಯಂತೆ ಮಿಂಚು, ಹೆಜ್ಜೆಗಿಳಿಸುವ ಪ್ರತಿದನವು ಗಾಳಿಯ ನೃತ್ಯವಾಗಿತ್ತು. ಅದೂರೇ ಒಂದು ಮರದ ಹಿಂದೆ ಕೆಂಪು ರೋಮಗಳ ನರಿ ಕಾಯಲ್ ನಿಶ್ಶಬ್ದವಾಗಿ ಅವಳನ್ನು ನೋಡುವನು. ಅವನ ಕಣ್ಣುಗಳಲ್ಲಿ ಕನಸುಗಳ ನಗುವಿತ್ತು, ಮಾತಿಲ್ಲದ ಪ್ರೀತಿಯ ಮಾತುಗಳು. ಹೆಜ್ಜೆ ಹೆಜ್ಜೆಗೂ ಅವಳಿಗಾಗಿ ಕಾಯಲ್ ಬಿತ್ತಿದ ಹೂವುಗಳು, ಮದ್ದು ಮಧುವಾದ ಹಣ್ಣುಗಳು ಮತ್ತು ನಯವಾದ ಎಲೆಗಳು, ಪ್ರೀತಿಯ ಮೌನ ಸಂದೇಶಗಳು. ತಾರೆಗಳಿಂದ ಕೂಡಿದ ರಾತ್ರಿ, ಮುತ್ತುಮರೆಯ ನಡುವೆ ಲೀರಾ ಮತ್ತು ಕಾಯಲ್ ಮೊದಲ ಬಾರಿ ಮುಖಾಮುಖಿಯಾಗುತ್ತಾರೆ. ಲೋಕ ನಿಶ್ಶಬ್ದವಾಗಿ ನಿಲ್ಲುತ್ತದೆ, ಪ್ರೀತಿಯ ಮೊದಲ ದನಿ ಮೂಡುತ್ತದೆ. ಅವರು ಬೆನ್ನು ತಟ್ಟಿ ತಾರೆಗಳನ್ನೇ ಓದುತ್ತಾರೆ. ಲೀರಾ ಮರಗಳ ಮಾತು ಕಲಿಸುತ್ತಾಳೆ, ಕಾಯಲ್ ನಕ್ಷತ್ರಗಳ ಕಥೆ. ಹೃದಯಗಳು ನಿಧಾನವಾಗಿ ಒಂದು ರಾಗದಲ್ಲಿ ಬೆರೆಸುತ್ತವೆ. ಒಂದು ಬಿರುಗಾಳಿ ಹೊಡೆದ ಚಳಿಗಾಲದ ರಾತ್ರಿ, ಲೀರಾ ಚಿಂತೆಯಲ್ಲಿ ಸುತ್ತುತ್ತಾಳೆ. ಅವಳ ಪಾದಗಳಲ್ಲಿ ಗಾಯ, ಮನಸ್ಸಿನಲ್ಲಿ ಬಿಟ್ಟು ಹೋಗುವ ಭಯ. ಒಡಲದಡಿಯಲ್ಲಿ ಕಾಯಲ್ ಅಸ್ವಸ್ಥವಾಗಿ ಬಿದ್ದಿದ್ದ. ಲೀರಾ ಅವನ ಬಳಿಯಲ್ಲೇ ಇರಿ ತನ್ನ ಶಕ್ತಿಯಿಂದ ಅವನಿಗೆ ಉಸಿರೆನ್ನುವ ಪಾಠ ಕಲಿಸುತ್ತಾಳೆ. ವಸಂತ ಮರಳಿ ಬಂದಿದೆ. ಕಣಿವೆಯಲ್ಲಿ ಲೀರಾ ಮತ್ತು ಕಾಯಲ್ ಜೊತೆಯಾಗಿ ನಡೆದು ಹೋಗುತ್ತಾರೆ. ಹೂಗಳು ಬಿಳುಪಾದವು, ಗಾಳಿ ಪ್ರೀತಿಯನ್ನು ಹಾಡುತ್ತಿದೆ. ಪ್ರೇಮವು ಗಡಿಗಳನ್ನು ಮೀರುವ ಸತ್ಯ ಎಂಬುದನ್ನು ಅವರು ಜಗತ್ತಿಗೆ ತೋರಿಸುತ್ತಾರೆ.